ಶ್ರೀ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ 4 ತಿಂಗಳ ತರಬೇತಿ ಕಾರ್ಯಕ್ರಮ ಈ ಕಲ್ಪನೆ ಭಾರತದ ಗ್ರಾಮೀಣ ಯುವಕರಿಗಾಗಿಯೇ ಮಾಡಲಾಗಿದೆ ಈ ದೂರದೃಷ್ಟಿಯ ಆಲೋಚನೆ ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಅವರ ದಿವ್ಯ ಸೃಷ್ಟಿ ಭಾರತದ ಗ್ರಾಮೀಣ ಅಭಿವೃದ್ಧಿ ಅತಿ ಅವಶ್ಯಕ ಇದರಿಂದ ಭಾರತ ಬಲಿಷ್ಠವಾಗುತ್ತದೆ ಇದರಲ್ಲಿ ಪ್ರಜೆಗಳನ್ನು ಸಬಲಗೊಳಿಸುವುದು ಅವಶ್ಯಕ ಸ್ಥಳೀಯರು ತಮಗೆ ಬೇಕಾದ ಜವಾಬ್ದಾರಿಗಳನ್ನು ವಹಿಸಿಕೊಳ್ಳುತ್ತಾರೆ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ಗಮನ ನೀಡುತ್ತಾರೆ ಇದು ಕೇವಲ ಧನ ಸಹಾಯದಿಂದ ನಡೆದು ನಿಂತು ಬಿಡುವಂಥದ್ದಲ್ಲ ಇದು ಹೃದಯದಿಂದ ಬಂದು ಪ್ರತಿ ವ್ಯಕ್ತಿಯಲ್ಲೂ ಸೇವೆಯ ದೀಪವನ್ನು ಹೊತ್ತಿಸಬೇಕು ಶ್ರೀ ಶ್ರೀ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ 4 ತಿಂಗಳ ಕಾರ್ಯಕ್ರಮ ಭಾರತದ ಗ್ರಾಮೀಣ ಯುವಕರ ವಿದ್ಯಾಭ್ಯಾಸವು 6 ಮತ್ತು 7ನೇ ತರಗತಿಗೆ ನಿಲ್ಲುತ್ತದೆ ಅಂತಹ ಯುವಕರಿಗೆ ಇದು ಮತ್ತೊಂದು ಅವಕಾಶ ಈ ಕಾರ್ಯಕ್ರಮ ವಿವಿಧ ರೀತಿಯ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸಿದೆ ಉದಾಹರಣೆಗೆ ಹಾಲು ಮತ್ತು ಹೈನುಗಾರಿಕೆ ಕೃಷಿ ವರ್ಕ್ಶಾಪ್ನ ಕೆಲಸಗಳು ಇದರಲ್ಲಿ ಲೇದ್ ವೆಲ್ಡಿಂಗ್ ಫ್ಯಾಬ್ರಿಕೇಷನ್ ಗ್ರಿಲ್ ಮಾಡುವುದು ಮರಕೆಲಸ ಮಾರಾಟ ಮತ್ತು ವ್ಯಾಪಾರ ಇವುಗಳನ್ನು ತರಬೇತಿಯ ಮೂಲಕ ಹೇಳಿಕೊಡಲಾಗುತ್ತದೆ ನನ್ನ ದೃಷ್ಟಿನಲ್ಲಿ ನಮ್ಮ ದೇಶದಲ್ಲಿ ನಿರುದ್ಯೋಗದ ಸಮಸ್ಯೆನೇ ಇಲ್ಲ ಕೆಲಸ ನೀಡಲು ಆಗದೇ ಇರೋರಿದ್ದಾರೆ ನನಗೆ ಹೆಚ್ಚು ಕಾಲಾವಕಾಶವಿದೆ ಈ ಯೋಜನೆ ಹೆಚ್ಚು ನಿರುದ್ಯೋಗಿ ಯುವಕರನ್ನು ಉದ್ಯೋಗ ಮಾಡಲು ಯೋಗ್ಯರನ್ನಾಗಿ ಮಾಡುತ್ತೆ ಅವರ ಶಿಕ್ಷಣ ಮತ್ತು ಅಧ್ಯಯನ ಉತ್ತಮಪಡಿಸಲು ಪೂಜ್ಯ ಶ್ರೀ ಶ್ರೀ ರವಿಶಂಕರ್ ಜಿಯವರು ದೊಡ್ಡ ದೃಶ್ಯ ಶ್ರವಣ ಗ್ರಂಥಾಲಯ ನಿರ್ಮಿಸಿದ್ದಾರೆ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಇದನ್ನು ಅಳವಡಿಸಿದ್ದಾರೆ ಉಸಿರಾಟ ಕ್ರಿಯೆ ಪ್ರಾಣಾಯಾಮ ಯೋಗಾಸನ ಸಾಂಸ್ಕೃತಿಕ ಚಟುವಟಿಕೆಗಳಿಂದ ಅವರ ವ್ಯಕ್ತಿತ್ವ ಬೆಳೆಸಬಹುದು ಅದೇ ರೀತಿ ಈ ದೈಹಿಕ ಬಲಿಷ್ಠತೆಯ ಮೂಲಕ ಆಟೋಟಗಳಿಂದ ಅವರ ವ್ಯಕ್ತಿತ್ವ ವಿಕಸನವಾಗುತ್ತದೆ ಉದಾಹರಣೆಗೆ ಕಬಡ್ಡಿ ಖೋಖೋ ಫುಟ್ಬಾಲ್ ವಾಲಿಬಾಲ್ ಮತ್ತು ಶೈಕ್ಷಣಿಕ ಚಟುವಟಿಕೆ ಉತ್ತಮಪಡಿಸಲು ಒಂದು ಸಾತ್ವಿಕ ವಾತಾವರಣ ಹೀಗಾಗಿ ಗ್ರಾಮೀಣ ಅಭಿವೃದ್ಧಿ ಕಾರ್ಯಕ್ರಮ ಅವರಿಗೆ ಕೇವಲ ಕೌಶಲ್ಯ ಮತ್ತು ವ್ಯಾಪಾರ ನೀಡದೆ ಅವರನ್ನು ಒಬ್ಬ ಸಂಪೂರ್ಣ ಮನುಷ್ಯರನ್ನಾಗಿ ಮಾಡುತ್ತದೆ ನಮ್ಮ ಕಾರ್ಯಕ್ರಮದ ನಂತರ ಅವರು ಹಲವು ಚಟಗಳಿಂದ ಮುಕ್ತರಾಗಲು ಸುಲಭವಾಗುತ್ತೆ ಉದಾಹರಣೆಗೆ ಗುಟಕ ಧೂಮಪಾನ ಮದ್ಯಪಾನದಂತಹ ಇತರೆ ದುಶ್ಚಟಗಳು ಮತ್ತು ಕಳ್ಳತನದಂತಹ ಎಲ್ಲ ಚಟಗಳಿಂದ ಮುಕ್ತರಾಗ್ತಾರೆ ಈ ರೀತಿ ಶ್ರೀ ಶ್ರೀ ಗ್ರಾಮೀಣಾಭಿವೃದ್ಧಿ ಕಾರ್ಯಕ್ರಮ ದೇಶಕ್ಕೆ ಉತ್ತಮ ಸೇವೆ ಸಲ್ಲಿಸ್ತಾ ಇದೆ ನಮಗೆ ಎಲ್ಲ ಕ್ಷೇತ್ರಗಳಲ್ಲೂ ಇಲ್ಲಿ ತರಬೇತಿ ನೀಡಲಾಗ್ತಾ ಇದೆ ಪ್ಲಂಬಿಂಗ್ ಎಲೆಕ್ಟ್ರಿಸಿಟಿಗಳಂತಹ ಮೂಲಭೂತ ಸೌಕರ್ಯಗಳ ಬಗ್ಗೆ ವ್ಯವಹಾರಿಕ ಅರಿವನ್ನು ನೀಡ್ತಾ ಇದ್ದಾರೆ ನನ್ನ ಅನುಭವದ ಬಗ್ಗೆ ಕೆಲವು ಸಾಲಗಳನ್ನು ನಿಮಗಾಗಿ ಬರೆದಿದ್ದೇನೆ ಅದನ್ನು ಹೇಳಬಯಸ್ತೇನೆ ನನ್ನ ಜೀವನವಿಡೀ ಇಲ್ಲೇ ಇರಬೇಕೆಂಬ ಹಂಬಲ ನನಗೆ ನನ್ನ ಮನೆಯ ನೆನಪಿಲ್ಲ ನನ್ನ ಮೇಲಿನ ಪ್ರೀತಿ ನನ್ನಲ್ಲಿ ಹೆಚ್ಚುತ್ತಿದೆಯಲ್ಲ ದೂರವಿದ್ದರೂ ನನಗೆ ಬೇಸರವಿಲ್ಲ ನಾನೇಕೆ ಅಳುವುದನ್ನು ಮರೆತೆ ನಾ ಹೇಗೆ ನಗುವುದನ್ನು ಕಲಿತೆ ನಾ ಹೇಗೆ ಹಾಡುವುದ ಕಲಿತೆ ನನಗೇಕೆ ದಡಕಂಡಂತಾಗಿದೆ ನಾನೀಗ ಏನು ಹೇಳಲಿ ಇದೆಲ್ಲ ಗುರುಜಿಯ ಚಮತ್ಕಾರ ಆರ್ಡಿಬಿನ ಸಾಕ್ಷಾತ್ಕಾರ ಸ್ವಚ್ಛ ಸ್ವಸ್ಥ ಸುಂದರ ಸುಭದ್ರ ಮತ್ತು ಸುಶಿಕ್ಷಿತ ಈ 5 ವಿಷಯಗಳನ್ನು ನಾವು ಹಳ್ಳಿಗಳಲ್ಲಿ ಅಳವಡಿಸಬೇಕು ಎಂದು ಇಚ್ಛಿಸುತ್ತೇವೆ ಇದು ಇತರ ಹಳ್ಳಿಗಳಿಗೂ ಮಾದರಿಯಾಗಬೇಕು ಪ್ರಾಮಾಣಿಕತೆಯನ್ನು ನಿಮ್ಮ ಆದರ್ಶವಾಗಿ ತ್ಯಾಗವನ್ನು ನಿಮ್ಮ ಗುರಿಯಾಗಿ ಇಟ್ಟುಕೊಳ್ಳಿ ನಿಮ್ಮ ಎಲ್ಲ ವೈಯಕ್ತಿಕ ಅಗತ್ಯಗಳನ್ನು ಬಹಳ ಚೆನ್ನಾಗಿ ಪೂರೈಸಲಾಗುತ್ತದೆ ನಿಮ್ಮ ಊಹೆಗೂ ಮೀರಿದಂತೆ
ಇದು ಎಷ್ಟೇ ಸತ್ಯವಾದರೂ ತಾತ್ಕಾಲಿಕವೂ ಆಗಬಹುದು. ತಾತ್ಕಾಲಿಕ ಅಂತ ನಾವು ಅಂದ್ಕೊಂಡಿದ್ದು ಯಾವತ್ತೂ ಇರುವಂಥದ್ದು ಆಗಬಹುದು. ಅದಕ್ಕೆ ಇದು ಆ ದಿಟ ಏನು, ಅದು ಹೇಗೆ, ಅದನ್ನು ಮೀರಿದ ಏನಿದೆ ಅನ್ನೋದನ್ನು ಡಿ ವಿಜಿ ಅವರು ಈ ಪದ್ಯದಲ್ಲಿ ಹೇಳ್ತಾರೆ. ತುಂಬುದಿಟ ಜೀವಿತದ ಗಣನೆಗಳ ಮೀರಿದುದು, ತುಂಬುದಿಟ ಜೀವಿತದ ಗಣನೆಗಳ ಮೀರಿದುದು, ಇಂಬುಗಳ ಬಿಂಬಗಳ ಸನ್ನಿಧಾನವದು, ಇಂಬುಗಳ ಬಿಂಬಗಳ ಸನ್ನಿಧಾನವದು, ತುಂಬುದಿಟ ಜೀವಿತದ ಗಣನೆಗಳ ಮೀರಿದುದು, ಅಂಬರದಿನ ಚಿನ್ನದು, ಅಂಬರದಿನ ಆ ಚಿನ್ನದು ತುಂಬಿರುವುದು ಎತ್ತಲು, ಅಂಬರದಿನ ಚಿನ್ನದು ತುಂಬಿರುವುದು ಎತ್ತಲು, ಶಂಭು ಪರಬೊಮ್ಮನದು ತುಂಬಿರುವುದು ಎತ್ತಲು, ಶಂಭು ಪರಬೊಮ್ಮನದು, ಶಂಭು ಪರಬೊಮ್ಮನದು ಮಂಕುತಿಮ್ಮ. ತುಂಬುದಿಟ ಎಂದರೆ ಪೂರ್ಣ ಸತ್ಯ. ಈ ಪೂರ್ಣ ಸತ್ಯ ಎನ್ನುವಂಥದ್ದು ಮನುಷ್ಯನ ಜೀವಾವಧಿಯನ್ನು ಮೀರಿದಂಥವುದು. ಮನುಷ್ಯನಿಗೆ ಲೆಕ್ಕಕ್ಕೆ, ಹಿಡಿತಕ್ಕೆ, ಗ್ರಹಿಕೆಗೆ ಸಿಗದಂತಹುದು ಅದು ಆಗಿದೆ. ಹಾಗಿದ್ದರೆ ಸತ್ಯ ಎಂದರೆ ಏನು? ಇರುವಿಕೆ, ಇರುವಂಥದ್ದು. ಸತ್ ಎಂದರೆ ಇರುವಂಥದ್ದು ಅಂತ. ಅದು ಹೇಗಿದೆ, ನಮ್ಮ ಹಿಡಿತಕ್ಕೆ ಹೇಗೆ ಸಿಗುತ್ತೆ? ಬೌದ್ಧಿಕವಾಗಿ, ಬುದ್ಧಿಯಿಂದ, ನಮ್ಮ ವಿಚಾರದಿಂದ, ನಮ್ಮ ಮನಸ್ಸಿನಿಂದ ಅದನ್ನು ನಾವು ಗ್ರಹಿಸುವುದಕ್ಕೆ ಸಾಧ್ಯ. ಎಂತಹ ಗ್ರಹಿಕೆ ಆಗತ್ತೆ? ಅದು ಕೇವಲ ಬಿಂಬದಂತೆ ಆಗತ್ತೆ. ಇಡೀ ವಿಶ್ವವನ್ನು ಪೂರ್ಣ ಸತ್ಯ ಎನ್ನುವಂಥದ್ದು ಆವರಿಸಿಕೊಂಡಿದೆ. ಅದು ಕ್ಷೇಮಕರವಾದದ್ದು, ಮಂಗಳಕರವಾದದ್ದು. ಶಂಭು ಎಂದರೆ ಮಂಗಳಕರ ಎಂದು ಅರ್ಥ. ಆದ್ದರಿಂದ ಇಂಥ ಕ್ಷೇಮ ಮಂಗಳಕರವಾದದ್ದನ್ನು ನಾವು ಬುದ್ಧಿಯಿಂದ ಗ್ರಹಿಸಿಕೊಳ್ಳಬೇಕು. ಅದು ಬಿಂಬದಂತೆ ನಮ್ಮ ಬುದ್ಧಿಗೆ ನಿಲುಕುವುದಕ್ಕೆ ಸಾಧ್ಯ ಎನ್ನುವಂಥದ್ದು. ಕಲ್ಮಷದ ವಲ್ಮೀಕವೆಂದೊಡಲ ಜರೆಯದಿರು, ಕಲ್ಮಷದ ವಲ್ಮೀಕವೆಂದು ಒಡಲ ಜರೆಯದಿರು, ಬ್ರಹ್ಮಪುರಿ ಎಂದದನು ಋಷಿಗಳು ಬರೆದಿಹರು. ಒಡಲ ಕಲ್ಮಷದ ವಲ್ಮೀಕವೆಂದು ಜರೆಯದಿರು, ಬ್ರಹ್ಮಪುರಿ ಎಂದದನು ಋಷಿಗಳು ಬರೆದಿಹರು. ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ, ಹಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಿಸೆ, ನಮ್ಮ ಗುರಿಗೈದಿಪುದು, ನಮ್ಮ ಗುರಿಗೈದಿಪುದು. ಹಯವ ಕಮ್ಮುಳ್ಳ ಹಯವ ಕಾಪಿಟ್ಟು ಕಡಿವಣ ತೊಡಸೆ, ನಮ್ಮ ಗುರಿಗೈದಿಪುದು ಮಂಕುತಿಮ್ಮ, ಮಂಕುತಿಮ್ಮ. ಭಗವದ್ಗೀತೆಯಲ್ಲಿ ದೇಹವನ್ನೇ ದೇವಾಲಯ ಎಂದು ಕರೆದಿದೆ. ನಮ್ಮ ಪ್ರಾಚೀನರೆಲ್ಲ ಈ ದೇಹವನ್ನು ಬ್ರಹ್ಮಪುರಿ, ಬ್ರಹ್ಮನ ವಾಸಸ್ಥಾನ ಎಂದು ಭಾವಿಸಿದರು. ಆ ಕಾರಣದಿಂದ ಕೊಳೆ, ಕಲ್ಮಷ ಇವುಗಳು ತುಂಬಿರುವಂತಹ ಒಂದು ವಲ್ಮೀಕದಂತೆ, ಹುತ್ತದಂತೆ ಎಂದು ಈ ದೇಹವನ್ನು ನಾವು ಜರೆಯಬಾರದು, ನಿಂದಿಸಬಾರದು. ಇದು ಹೇಗೆ ಅಂದರೆ, ಅದಿದೇ ನಿಜ, ಒಬ್ಬ ಕುದುರೆ ಸವಾರ ಇದ್ದಾನೆ. ಆ ಕುದುರೆಯನ್ನು ಪ್ರೀತಿಯಿಂದ ಪೋಷಿಸಬೇಕವನು. ಪ್ರೀತಿಯಿಂದ ಪೋಷಿಸಿದಾಗ ಇವನ ಮಾತನ್ನು ಕೇಳುತ್ತೆ. ಆದರೆ ಅಷ್ಟೇ ಅಲ್ಲ, ಪೋಷಣೆ ಮಾಡಿ ಆದ ಮೇಲೆ ಅದರಲ್ಲಿ ಸವಾರಿ ಮಾಡಬೇಕಿದ್ರೆ ಅದಕ್ಕೆ ಕಡಿವಾಣವನ್ನು ಅವನು ಹಾಕಬೇಕು. ಹೀಗೆ ಪ್ರೀತಿಯಿಂದ ಕಂಡ ಅಶ್ವದ ಮೇಲೆ ಕುಳಿತು ಆ ಕಡಿವಾಣವನ್ನು ಹಿಡಿತದಲ್ಲಿ ಇಟ್ಟುಕೊಂಡರೆ ಮಾತ್ರ ಅದು ಆ ಸವಾರ ಇಚ್ಛಿಸುವ ಗುರಿಯನ್ನು ಅದು ಮುಟ್ಟಿಸಬಲ್ಲದು. ಇಲ್ಲಿ ಈ ಕುದುರೆಯನ್ನು ಮನುಷ್ಯ ದೇಹ ಎಂದು ನಾವು ಭಾವಿಸೋದಾದರೆ, ಆಗ ಹೇಗೆ ಈ ದೇಹವನ್ನು ಪೋಷಿಸಲೂ ಬೇಕು ಪ್ರೀತಿಯಿಂದ,
ಹಾಗೆ ದೇಹದ ಮೇಲೆ ನಿಯಂತ್ರಣವನ್ನು ನಾವು ಇಟ್ಟುಕೊಂಡಿರಬೇಕು ಯಾವ ನಮ್ಮ ಬದುಕಿನ ಗುರಿ ಒಂದು ಸಾರ್ಥಕ್ಯ ಎನ್ನುವುದು ಇದೆಯೋ ಅದನ್ನು ಮುಟ್ಟುವುದಕ್ಕೆ ಆಗ ಮಾತ್ರ ನಮಗೆ ಸಾಧ್ಯವಾಗುತ್ತೆ ದೇಹವೆಂಬುದು ಕುದುರೆಯು ಆತ್ಮನದರಾರೋಹಿ ದೇಹವೆಂಬುದು ಕುದುರೆಯು ಆತ್ಮನು ಅದರ ಆರೋಹಿ ವಾಹನವನು ಪವಾಸವಿರಿಸೆ ನಡೆದೀತೆ ದೇಹವೆಂಬುದು ಕುದುರೆಯು ಆತ್ಮನದರಾರೋಹಿ ವಾಹನವನು ಪವಾಸವಿರಿಸೆ ನಡೆದೀತೆ ರೋಹಿ ಜಾಗ್ರತೆ ದಪ್ಪೆ ಯಾತ್ರೆ ಸುಖ ಸಾಗೀತೆ ಆ ರೋಹಿ ಜಾಗ್ರತೆ ದಪ್ಪೆ ಯಾತ್ರೆ ಸುಖ ಸಾಗೀತೆ ಸ್ನೇಹ ವೆರಡ ಕಂಬುಚಿತ ಆರೋಹಿ ಕುದುರೆ ಸ್ನೇಹ ವೆರಡ ಕಂಬುಚಿತ ಮಂಕುತಿಮ್ಮ ಈ ರಥ ರೂಪಕ ಅಂತ ರಥ ಅಶ್ವ ರಥಿಕ ಮೊದಲಾದ ಈ ದೃಷ್ಟಾಂತಗಳನ್ನು ಕೊಟ್ಟುಕೊಂಡು ಬರುವಂಥದ್ದು ಬಹಳ ಪ್ರಾಚೀನವಾದದ್ದು ಉಪನಿಷತ್ತಿನಲ್ಲಿ ಅದು ಬಂದಿದೆ ರಥರೂಪಕ ಭಗವದ್ಗೀತೆಯಲ್ಲೂ ಸಹ ಅದು ಬಂದಿದೆ ಇಲ್ಲಿ ಕುದುರೆ ಸವಾರನ ದೃಷ್ಟಾಂತವನ್ನು ಮತ್ತೆ ಮುಂದುವರಿಸಿಕೊಂಡು ಬರ್ತಾರೆ ಹೇಗೆ ಇದು ಅಂತ ಅಂದರೆ ಇಚ್ಛೆ ಮೇಲೆ ಕುಳಿತಿರುವ ಸವಾರನ ಇಚ್ಛೆಯನ್ನು ಕುದುರೆ ಅರ್ಥ ಮಾಡಿಕೊಳ್ಳಬೇಕು ಆ ಕುದುರೆಯ ಇಚ್ಛೆಯನ್ನು ಸವಾರನೂ ಅರ್ಥ ಮಾಡಿಕೊಳ್ಳಬೇಕು ಇವು ಪರಸ್ಪರ ಪೂರಕವಾಗಿ ಇರುವಂಥದ್ದು ಒಂದು ಮಾತನ್ನು ಬಹಳ ಚೆನ್ನಾಗಿ ಹೇಳ್ತಾರೆ ಆರೋಹಿ ಇದ್ದಾನೆ ವಾಹನವನ್ನು ಆತ ಉಪವಾಸ ಇರಿಸಿದ ಪಕ್ಷಕ್ಕೆ ದೇಹ ಎನ್ನುವುದು ಕುದುರೆ ಆದರೆ ಆತ್ಮ ಎನ್ನುವುದು ಆರೋಹಿ ಕುದುರೆ ಸವಾರ ಆದರೆ ಈ ಸವಾರ ತಾನು ಹೋಗಬೇಕಾದ ದೇಹವನ್ನು ಕುದುರೆಯನ್ನು ಉಪವಾಸ ಇಟ್ಟರೆ ಇವನು ಪ್ರಯಾಣ ಸುಖಕರವಾಗಿ ಆಗುವುದಕ್ಕೆ ಸಾಧ್ಯವೇ ಆ ಕಾರಣದಿಂದ ಈತ ಆರೋಹಿ ಜಾಗ್ರತೆ ತಪ್ಪೆ ಸ್ವಲ್ಪ ಎಚ್ಚರ ತಪ್ಪಿದರೂ ಸಹ ಆತನಿಗೆ ಅಪಾಯ ಕಾದದ್ದು ಪ್ರಯಾಣ ಸುಖಕರವಾಗುವುದಿಲ್ಲ ಆ ಕಾರಣದಿಂದ ಅಶ್ವ ಮತ್ತು ಆರೋಹಿ ಇವರಿಬ್ಬರೂ ಪರಸ್ಪರ ಇಂಗಿತವನ್ನು ಅರ್ಥ ಮಾಡಿಕೊಂಡು ಹೋದಾಗ ಮಾತ್ರವೇ ದೇಹ ಮತ್ತು ಮನಸ್ಸು ಇವು ಎರಡೂ ಪರಸ್ಪರ ಹೊಂದಿಕೊಂಡು ಹೋದಾಗ ಮಾತ್ರವೇ ಪ್ರಯಾಣ ಸುಖಕರ ಎಂಥ ಪ್ರಯಾಣ ಜೀವನ ಎನ್ನುವ ಪ್ರಯಾಣ ಇರುವನ್ನಮ್ಮೀ ಬಾಳು ದಿಟವದರ ವಿವರಣೆಯ ಹೊರೆ ನಮ್ಮ ಮೇಲಿಲ್ಲ ಇರುವನ್ನಂ ಈ ಬಾಳು ದಿಟವು ಅದರ ವಿವರಣೆಯ ಹೊರೆ ನಮ್ಮ ಮೇಲಿಲ್ಲ ನಾವು ಅದರ ಸಿರಿಯ ಪಿರಿದಾಗಿಸಲು ನಾವು ಅದರ ಸಿರಿಯ ಪಿರಿದಾಗಿಸಲು ನಿಂತು ಯುಕ್ತಿಯುಂ ದುಡಿಯುವುದೇ ಇರುವನ್ನಂ ಈ ಬಾಳು ದಿಟವು ಅದರ ವಿವರಣೆಯ ಹೊರೆ ನಮ್ಮ ಮೇಲಿಲ್ಲ ನಾವು ಅದರ ಸಿರಿಯ ಪಿರಿದಾಗಿಸಲು ನಿಂತು ಯುಕ್ತಿಯಿಂದುಡಿಯುವುದೇ ಪುರುಷಾರ್ಥ ಸಾಧನೆಯೋ ಪುರುಷಾರ್ಥ ಸಾಧನೆಯೋ ಪುರುಷಾರ್ಥ ಸಾಧನೆಯೋ ಮಂಕುತಿಮ್ಮ ಹಿಂದೆ ಒಂದು ಪದ್ಯದಲ್ಲಿ ಡಿ ವಿ ಜಿ ಅವರೇ ಹೇಳಿದರು ಈ ಜಗತ್ತನ್ನು ಮಾಯೆ ಎಂದು ಕರೀತಾರೆ ಅನ್ನೋ ಮಾತು ಜಗತ್ತು ಮಾಯೆ ಇರಬಹುದು ಆದರೆ ನಾನು ಬದುಕಿರುವುದು ಸತ್ಯ ನನಗೆ ನಾನು ಎಲ್ಲಿಯವರೆಗೆ ಬದುಕಿರ್ತೇನೆಯೋ ಅಲ್ಲಿಯವರೆಗೂ ಈ ಜಗತ್ತು ಮಾಯೆಯಲ್ಲ ನನ್ನ ಮಟ್ಟಿಗೆ ಅದು ಸತ್ಯ ಎನ್ನುವ ಮಾತನ್ನು ಹೇಳಿದರು ಅದೇ ಭಾವನೆ ವಿಚಾರ ಇನ್ನೊಂದು ರೀತಿಯಲ್ಲಿ ಇಲ್ಲಿ ಬರುತ್ತದೆ ಇರುವನ್ನಂ ಈ ಬಾಳು ದಿಟ
ನಾನು ಎಲ್ಲಿಯವರೆಗೆ ಬದುಕಿರ್ತೇನೆಯೋ ಅಲ್ಲಿಯವರೆಗೆ ಈ ಬದುಕು ನನ್ನ ಜೀವನ ನನ್ನ ಬದುಕು ನನ್ನ ಇರುವಿಕೆ ನನ್ನ ಮಟ್ಟಿಗೆ ವಾಸ್ತವ ಅಂದ್ರೆ ಏನಾಯ್ತು ಒಂದು ಕಡೆ ಆ ಪ್ರಪಂಚವೂ ವಾಸ್ತವ ಇನ್ನೊಂದು ಕಡೆ ನನ್ನ ಬದುಕು ವಾಸ್ತವ ಇವು ಎರಡೂ ನಮಗೆ ನಮ್ಮ ಪಾಡಿಗೆ ಸತ್ಯ ಎನ್ನುವಂತದ್ದು ಇದು ಇದನ್ನು ವಿವರಿಸಿ ಇದನ್ನು ವ್ಯಾಖ್ಯಾನಿಸಿ ಇದನ್ನು ತಾತ್ವಿಕವಾಗಿ ಚರ್ಚೆ ಮಾಡಿ ಅಂದರೆ ಆ ಚರ್ಚೆ ನಮ್ಮನ್ನು ಮೀರಿದಂಥದ್ದು ಅದಕ್ಕೆ ಮೊದಲಿಲ್ಲ ಅದಕ್ಕೆ ಕೊನೆಯಿಲ್ಲ ಹಾಗಿದ್ರೆ ನಾವು ಏನು ಮಾಡಬಹುದು ಈ ನಮ್ಮ ಬದುಕನ್ನು ಅನುಭವದಿಂದ ಶ್ರೀಮಂತಗೊಳಿಸಿಕೊಳ್ಳಬೇಕು ನಾವು ಅದು ಬಹಳ ಮುಖ್ಯವಾದದ್ದು ಅನುಭವ ಶ್ರೀಮಂತವಾದಂತಹ ಈ ಬದುಕು ಉನ್ನತವಾಗುತ್ತದೆ ವಿಸ್ತಾರವಾಗುತ್ತದೆ ಆ ಕಾರಣದಿಂದ ಅತ್ತ ನಾವು ಗಮನ ಹರಿಸಬೇಕು ಪುರುಷಾರ್ಥ ಎಂದರೆ ಬದುಕಿನ ಸಾರ್ಥಕ್ಯ ಎಂದು ಅರ್ಥ ಎಲ್ಲೋ ಒಂದು ಕಡೆ ಸ್ವರ್ಗ ಇದೆ ಮತ್ತೊಂದು ಕಡೆ ಇದೆ ಅಲ್ಲಿಗೆ ನಾವು ಹೋಗಿಬಿಡ್ತೇವೆ ಸತ್ತ ನಂತರ ಅನ್ನುವುದಲ್ಲ ಈ ಬದುಕಿನ ಸಾರ್ಥಕ್ಯ ಇಲ್ಲೇ ಇದೆ ನಮ್ಮಲ್ಲಿ ಅದು ಇದೆ ಎನ್ನುವಂಥದ್ದು ಇಲ್ಲಿರುವುದು ಸುಮ್ಮನೆ ಅಲ್ಲಿರುವುದು ನಮ್ಮ ಮನೆ ಅಂತ ಹೇಳಿದ್ದಾರೆ ನಮಗೆ ಪರಾರ್ಥ ಪರ ಎಲ್ಲೋ ಒಂದು ಲೋಕದಲ್ಲಿ ನಾವು ಬದುಕಬೇಕಾದ್ದು ಸತ್ಯ ಅಂತ ಅನಿಸಿದ್ರೂ ಕೂಡ ಇಲ್ಲಿ ಸುಮ್ಮನೆ ಸುಮ್ಮನೆ ಅಂದರೆ ಇಲ್ಲಿರೋದು ಸುಮ್ಮನೆ ತಾತ್ಕಾಲಿಕ ನಿನಗಿರ್ತಕ್ಕಂಥದ್ದು ಅಲ್ಲಿದೆ ಅಂತ ಹೇಳ್ತಾರೆ ನಿಜ ಆದರೆ ಬಸವಣ್ಣವ್ರು ಹೇಳ್ತಾರೆ ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ನೀನು ಇಲ್ಲಿ ಬದುಕು ಚೆನ್ನಾಗಿ ಮಾಡ್ಕೋ ನಿನ್ನ ಬದುಕು ಇಲ್ಲಿ ಹದವಾದರೆ ನೀ ಇಲ್ಲಿ ಸ್ವಾಸ್ಥ್ಯವಾದಂಥ ಬಾಳನ್ನು ಬದುಕಿದರೆ ನಿನಗೆ ಅಲ್ಲೂ ಸ್ವರ್ಗ ಸಿಗತ್ತೆ ಇಲ್ಲೇ ಬದುಕನ್ನು ನರಕ ಮಾಡಿಕೊಂಡ್ರೆ ನೀನು ಏನಂತಾನೆ ಸಾಧಿಸೋಕ್ಕಾಗತ್ತೆ ಅಂತಾರೆ ಆದ್ದರಿಂದ ಯಾರೇ ಆಗಲಿ ಪಶು ಪ್ರಾಣಿಗಳಲ್ಲದೆ ನಮ್ಮಂಥವರು ನಿಮ್ಮಂಥವರು ಸ್ವಲ್ಪವಾದರೂ ಭಗವಂತ ಕೊಟ್ಟಿರ್ತಕ್ಕಂಥ ಬುದ್ಧಿಯನ್ನು ಉಪಯೋಗಿಸಿ ನಮ್ಮ ಬಾಳನ್ನು ದಿನನಿತ್ಯವೂ ಚೆನ್ನಾಗಿಟ್ಕೋಬೇಕು ಅಂತ ಡಿ ವಿಜಿ ಅವರು ಹೇಳ್ತಾರೆ ತಮ್ಮೆಲ್ಲರಿಗೂ ಈ ಹಿತವಚನಕ್ಕೂ ನಮಸ್ಕಾರ ಮತ್ತೆ ನಾಳೆ ಭೇಟಿಯಾಗೋಣ